ಪೆಸಿಫಿಕ್ ಮಹಾಸಾಗರ ಭೂಮಿಯ ಅತ್ಯಂತ ದೊಡ್ಡ ಮಹಾಸಾಗರವಾಗಿದೆ. ಲ್ಯಾಟಿನ್ ಭಾಷೆಯಲ್ಲಿ ಶಾಂತ ಸಾಗರ ಎಂಬ ಅರ್ಥದ ಈ ಹೆಸರಿಟ್ಟ ಪೋರ್ಚುಗೀಸ್ ನಾವಿಕ ಫರ್ಡಿನಾಂಡ್ ಮೆಗಲನ್. ಈ ಮಹಾಸಾಗರವು ಭೂಮಿಯ 5 ಸಾಗರ ವಿಭಾಗಗಳಲ್ಲಿ ಅತಿ ದೊಡ್ಡ ಮತ್ತು ಆಳವಾದದ್ದು. ಉತ್ತರದಲ್ಲಿ ಆರ್ಕಿಟಿಕ್ ಮಹಾಸಾಗರದಿಂದ ದಕ್ಷಿಣದ ಸಾಗರದವರೆಗೆ ವಿಸ್ತರಿಸುತ್ತದೆ. ಭೂಮಿಯ ನೀರಿನ ಮೇಲ್ಮೈ ಸುಮಾರು 46% ಹಾಗೂ ಗ್ರಹದ ಒಟ್ಟು ಮೇಲ್ಮೈ ವಿಸ್ತೀರ್ಣದ ಸುಮಾರು 32%ನಷ್ಟು ಭಾಗವನ್ನು ಇದು ಒಳಗೊಂಡಿದೆ. ಪೆಸಿಫಿಕ್ ಮಹಾಸಾಗರದ ಸರಾಸರಿ ಆಳವು 4000 ಮೀಟರ್ ಅಂದರೆ 13,000 ಅಡಿಯಾಗಿದೆ. ಚಾಲೆಂಜರ್ ಡೀಪ್ ಇಂದ ಮರಿಯಾನಾ ಟ್ರೆಂಚ್ ಇದು ವಾಯುವ್ಯ ಪೆಸಿಫಿಕ್ನಲ್ಲಿ ನೆಲೆಗೊಂಡಿದೆ. ಇದು ವಿಶ್ವದ ಅತ್ಯಂತ ಆಳವಾದ ಬಿಂದುವಾಗಿದೆ. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ ಕಲಿಯ ಜೊತೆಯಲ್ಲಿ.